ಮಗನು ಮಾಡಿದ ಅಪರಾಧವೇನು ಅಲ್ಲವ? ಇಷ್ಟು ಕೋಪ ಪರಿಧನಾಗುವುದಕ್ಕೆ ಕಾರಣವಾದರೂ ಏನು? ಕೇಳು. ಸೈರಿ ಸುಖಾಂತ ಸುಖ ನೋಡು ಪಂಥ ಹಾಲುಂಡು ಈ ಮಗನನ್ನು ಮಾಸ ಗರ್ಭವನ್ನು ಎತ್ತು ಸಾಕಿ ಈ ಮಗನನ್ನು ಕೊಲ್ಲೆಂದರೆ ಈ ಕೆಲಸ ನನ್ನಿಂದ ಮಾತ್ರ ಆಗುವುದಿಲ್ಲ ಕಾಂತ. ನಿನಗೆ ಪುತ್ರನಿ ಬೇಕಾ? ನಾನು ಬೇಕಾ? ತಂದಿಗೆ ಹಗದೆ ಏನಾದ ಮಗನು ಮಗನಲ್ಲ. ವಿಷ ಬೀಜವ ಮಡಕೆ ಹೊಡೆದು ಗಿಡವಾಗಿ ಫಲವಾಗಿ ತಮ್ಮಂತೆ ಇವನನ್ನ ಹೀಗೆ ಬಿಟ್ಟರೆ ಒಳಗೆ ಇಲ್ಲವಲ್ಲ ಅವನನ್ನು ಸುಟ್ಟು ಸೂರಗೈದ ಸಾರವನ್ನು ಒಳ್ಳೆ ಮರವಾಗಿ ಬಕ್ಕವನ ಸುಂದರ ನೀನು ಅವನಿಗೆ ವಿಷವನ್ನು ಕೊಡಿಸಿ ನೀನು ಪುಣ್ಯವ ಸಾರ್ಥಕ ಮಾಡಿದ ಆಗ ತಕ್ಕ ಸತಿಯೊಂದು ಸತ್ಕೃತಿಯವ ತೊರೆಯವದ ಇವನಪ್ಪ ನಮಗೇನು ಮಹಾ ಎಂತ ಮಕ್ಕಳ ಅಕ್ಕರ ತೊರೆಯಬಹುದ? ಅದೇ ಸುಂದರ ನನಗೆ ಎದುರಾದವರ ಮಕ್ಕಳು ಯಾಗಿರಲಿ, ತಂದೆ ಯಾಗಿರಲಿ, ಅವನನ್ನು ಸಡಬರದ ಗೋಲ್ಬರದ ಗಗನಕ್ಕೆ ಆಡಿಸಿ ಬಿಡುವುದು ನಮ್ಮ ಕರ್ತವ್ಯ. ಸುಂದರ ಸಂತೋಷ ಪರತಳಾಗ ಅವನಿಗೆ ವಿಷವನ್ನು ಕೊಡೋ ಪ್ರಾಣಸಕ್ಕೆ ಅವನನ್ನು ಕಾಸು ಮುಂಜಾಗಕ್ಕೆ. ಅಯ್ಯೋ ಪ್ರಾಣೇಶ್ವರ, ದೊಡ್ಡದೊಂದು ಕಲ್ಲನ್ನು ತಲೆ ಮೇಲೆ ಒರೆಸಿ ಇಳಿಸಲ್ಲರೆ ನಾನು ಹೇಗೆ ಇಳಿಸಲಿ? ಗಂಡನು ಬೇಕೋ ಇಲ್ಲೋ ಮಗನು ಬೇಕೋ ಎಂದು ಕೇಳುತ್ತಿರುವಿಯಲ್ಲ. ನೀವಿಬ್ಬರೂ ನನಗೆ ಎರಡು ಕಣ್ಣುಗಳಿದ್ದಾಗೆ. ಕೆಲಸ ಮಾತ್ರ ನನ್ನಿಂದ ಆಗಲಾರದವಲ್ಲ.
ಕುದಿಯುವ ಸತಿಗೆ ದೈವವ ಸತಿಗೆ ಪತಿಯೇ ಇವನು ಪತಿಯನ್ನ ಮೀರಿ ನಡೆದರೆ ಒಳ್ಳೆ ಇಲ್ಲವರ ಅವನನ್ನು ಸುಂದರೆ ಎಂತ ಪ್ರಬಲ್ಯ ಕೋದಂಡ ಮಂಬಿಡದ ಉತ್ತಂಡ ದಂಡ ಪ್ರಚಲ ಉತ್ತಂಡ ದಂಡ ಪ್ರಚಂಡ ಹಸರುಗಳ ಮಾತಾಡ ನನ್ನ ಹೆಸರು ಎತ್ತಿರ ಮಾತ್ರಕ್ಕೆ ಚಿತ್ತರಣೆಯೋ ಬುಕ್ಕುಗಳಲ್ಲ ಸುಂದರೆ ಹಿರಿಯಣ್ಣ ನಗರ ಸಾಮ್ರಾಟ ಚಕ್ರವರ್ತಿಯಾದ ಎನ್ನಿಗೆ ಗೋಚಿತವಾದ ಒಂದೇ ಕೂತ ಎದುರಾಗಿ ನಿಂತರೆ ಬಾಪ್ರೆ ಈ ಭೂಮಿಯ ಮೇಲೆ ಪ್ರತಿಕ ನಾನು ಸಾರ್ಥಕವೇನ ಸುಂದರೆ ಎನ್ನ ಮಾತಿಗೆ ಪ್ರತಿ ಮಾತು ಉತ್ತರ ಕೊಡದೆ ಅವನಿಗೆ ವಿಷವನ್ನು ಕೊಡದೆ ಎನ್ನ ಮನಸ್ಸಿಗೆ ಸಂತೋಷ ವಾರ್ತೆಯ ಬೆಳಕು ಸತಿಗೆ ಪತಿಯೇ ದೈವವು ಸಧರ್ಮವು ಅಲ್ಲವ. ಈ ಮಗನಿಗೆ 9 ತಿಂಗಳು ಸಾಕಿ ಸಲವಿನ ಈ ಕಂದನಿಗೆ ವಿಷವನ್ನು ಇಟ್ಟಂದರೆ ನಾನು ಹೇಗೆ ವಿಷವನ್ನು ಕೊಡಿಸಲಿ ಕಾಂತ? ನಿಮ್ಮಿಬ್ಬರ ನಡುವೆ ನಾನೇ ಸಾಯುವುದು ಲೇಸಲು ಬಿಡುವಲ್ಲವ. ಮಾಡಬಾರದ ಮಗನು ಇಂಥ ಕಠಿಣ ಅಮ್ಮಯ್ಯ ತನಯ ಹೇಳಿ ಕೇಳು. ಅದೇನು ಚೆನ್ನಾಗಿ ಅಮ್ಮಯ್ಯ
ಕಂದ, ಜನನಿ ನಿಮ್ಮ ತಂದೆಯು ಈ ವಿಷ ಕೊಟ್ಟು ಮಗನಿಗೆ ಕುಡಿಸೆಂದು ಹಿಡಿದಿರುವನು ಕೊಟ್ಟು ನಿಮ್ಮಿಬ್ಬರ ನಡುವೆ ನಾನು ಕೆಟ್ಟು ಕಂದ. ಈ ವಿಷವನ್ನು ನಿನಗೆ ನಾನು ಹೇಗೆ ಕುಡಿಸಲಿ ಪುತ್ರ ಕೋಮಲಗಾರ? ಅಹೋ ಅಮ್ಮಯ್ಯ, ಸತಿಗೆ ಪತಿಯೇ ದೇವರು, ಪುತ್ರನಿಗೆ ಜನ್ಮ ಕೊಟ್ಟವರೇ ದೇವರು. ಆದರೆ ಅಹಂಕಾರ ಅಜ್ಞಾನಿಗಳಿಂದ ನಡೆಯವರನ್ನು ದೇವರೆಂದು ಭಾವಿಸಿ ನಾವು ಅದರಂತೆ ನಡೆದರೆ ಅಜ್ಞಾನಿಗಳಾಗಿ ಕಡುಮೂರ್ಖರಾಗಿ ಪಾಪಿಗಳಾಗಿ ಈ ಭೂಮಿಯ ಮೇಲೆ ಕತ್ತೆಯಂತೆ ಮತ್ತೆ ಮತ್ತೆ ಜನ್ಮಗಳು ಹೊತ್ತು ಈ ದಾಸರಿಗೆ ಸುತ್ತಿ ಸುತ್ತಿ ಇದೇ ಇರುತ್ತೆ ನಮಗೆ. ವ್ಯರ್ಥವಾಗಿ ಸುಖದ ಸುಖರಂತೆ ಬೇಕಾದೋ ಮಾತೆ, ನಾವು ಯಾರು ಈ ಭೂಮಿಗೆ ಏತಕ್ಕೆ ಬಂದೆವು ತಿಳಿಯದೆ ವಚನ ಭ್ರಷ್ಟರಾದರು. ನಾವು ಹೊತ್ತ ಈ ಶರೀರವು ಬಿಟ್ಟಂತೆ ಈ ಜೀವನವೆಂಬ ನಾಟಕದಲ್ಲಿ ಪಾತ್ರ ಮಾಡುವುದಕ್ಕೆ ಬಂದ ಪಾತ್ರಧಾರಿಗಳು ನಾವು. ಜನನಿ ಕಂದ, ಅವನ ಅನುಯಾಯಿಗಳು ಅವನು ನಮ್ಮನ್ನು ಆಡಿಸುವ ಸೂತ್ರಧಾರಿಯಾದ ಜನಾರ್ದನನನ್ನು ನಾವು ದ್ವೇಷಿಸಿದರೆ ಇಹಪರದಲ್ಲಿಯೂ ಮೋಕ್ಷದಲ್ಲಿರುವುದು. ಅಮ್ಮಯ್ಯ, ನನಗೆ ಗೊತ್ತಿರೋದು ಒಂದೇ, ಆ ಶ್ರೀಹರಿಯ ನಾಮಸ್ಮರಣೆಯ ಮಾತ್ರ. ಅದನ್ನು ಬಿಟ್ಟು ಬೇರೆ ಕಾಣಲು ತಾಯಿ ಮುಗಿವೇನೆ ನಿನಗೆ ಕೈ. ಇದನ್ನ ಕಷ್ಟ ಕೊಡ್ಬೇಕು. ಅಮ್ಮಯ್ಯ, ಅಯ್ಯೋ ಮಗನೇ, ಈ ವಿಷವನ್ನು ನಾನು ಹೇಗೆ ಕುಡಿಸಲಿ ಕಂದ? ನಿಮ್ಮ ತಂದೆಯು ಈ ವಿಷ ಕೊಟ್ಟು ಮಗನಿಗೆ ಕುಡಿಸೆಂದು ಹಿಡಿದಿರುವ ಕೊಟ್ಟು ಅಯ್ಯೋ ಮಗನೇ, ನಾನು ಈ ವಿಷವನ್ನು ಹೇಗೆ ಕುಡಿಸಲಿ ಕಂದ? ನಿಮ್ಮ ತಂದೆಯು ಈ ವಿಷ ಕೊಟ್ಟು ಮಗನಿಗೆ ಕುಡಿಸೆಂದು ಹಿಡಿದಿರುವ ಕೊಟ್ಟು ನಿಮ್ಮಿಬ್ಬರ ನಡುವೆ ಕನ್ನಡದ ಪ್ರಾಣದ ಅಹೋ ಅಮ್ಮಯ್ಯ, ನಿಮ್ಮ ತಂದೆ ಎಷ್ಟು ವಿಧವಾಗಿ ಹೇಳಿದರೆ ಒಂದೇ ಆಟವನ್ನು ಹಿಡಿದಿರುವುದು ಕಂದ. ಜನನಿ ಈ ವಿಷವನ್ನು ಮಗನಿಗೆ ಕುಡಿಸೆಂದು ಆಟವನ್ನು ಮಾಡುತ್ತಿರುವರು ಮಗನೇ. ಅಮ್ಮಯ್ಯ, ಅಯ್ಯೋ ಕಂದ, ಈ ವಿಷವನ್ನು ನಿನಗೆ ಹೇಗೆ ಕುಡಿಸಲಿ ಪುತ್ರ ಕೋಮಲಗ? ಅಮ್ಮಯ್ಯ, ಕೇಳೋಣ ಕೇಳು. ಪೂರ್ವ ಜನ್ಮ ಪುಣ್ಯ ಪಡೆದೆ ಭವಕ್ಕೆ ಬಂದೆವೋ, ಮೂರು ದಿನದ ಸಂತೆ ಮಾಡಿ ಹೋದೆವೋ. ಪೂರ್ವ ಜನ್ಮ ಪುಣ್ಯ
ನುಡಿಯದಕ್ಕಿಂತ ವಿಷವನ್ನು ಕುಡಿಯುವುದು ಮೇಲು. ಜನನಿ ಬೇಗನೆ ಕೊಡು ತಾಯಿ, ಸಂತೋಷದಿಂದ ಕುಡಿಯಬೇಕು. ಅಮ್ಮಯ್ಯ, ನಾನು ನಿನ್ನ ಉದರದಲ್ಲಿ ಜನಿಸಿ ಬಂದಿದ್ದಕ್ಕೆ ಇಂದಿಗೆ ಜನ್ಮ ಸಾರ್ಥಕವಾಯಿತು. ಅಮ್ಮಯ್ಯ, ನಾನೇ ಧನ್ಯ, ನಾನೇ ಕೃತಜ್ಞ, ನಾನೇ ಮಹಾಭಾಗ್ಯವಂತ. ನನ್ನಂತ ಪುಣ್ಯಶಾಲಿಯು ಈ ಜಗತ್ತಿನಲ್ಲಿ ಕಾದಿರುವುದು. ಅಮ್ಮಯ್ಯ, ನೀನು ಯಾತಕ್ಕೆ ಗೋಳಾಡುತ್ತಿರುವೆ? ಕೊಡುವವನವನೇ, ಹಿಂದಕ್ಕೆ ತೆಗೆದುಕೊಳ್ಳವನು ಅವನೇ. ಈ ಸಂಸಾರವೆಂಬ ಸಂತೆಗೆ ಸಂತೆ ಮಾಡಲಿಕ್ಕೆ ದೇಹಕ್ಕೆ ಜೀವವನ್ನು ಕೊಟ್ಟು ಕಳಿಸಿರುವನು. ಅಮ್ಮಯ್ಯ, ಸಂತೆ ಮಾಡಿದ ಮೇಲೆ ಇಲ್ಲಿ ಹುಟ್ಟಿದ ಶರೀರವೆಂಬ ಹರಿಯವನ್ನು ಇಲ್ಲೇ ಬಿಡಿಸಿ ಮತ್ತೆ ತನ್ನಲ್ಲಿಗೆ ಕಳೆದುಕೊಳ್ಳುವನು. ಜನನಿ, ಅಂದ ಬಳಿಕ ನನ್ನ ಮೇಲೆ ನಿನಗೆ ಸಂಶಯವೇ ತಾಯಿ? ಸೌಖ್ಯಪ್ರದಾಯ. ಅಮ್ಮಯ್ಯ, ಕೊಡು ತಾಯಿ, ಸಂತೋಷದಿಂದ ಕುಡಿಯ. ಅಯ್ಯೋ ಕಂದ, ಅಮ್ಮಯ್ಯ, ಮಗನೇ, ಇದೇ ವಿಷವನ್ನು ಕುಡಿಸಲಿ ಮಗನೇ. ಈ ನಿಮ್ಮ ತಂದೆಗೆ ನಿನ್ನ ಮೇಲೆ ಸ್ವಲ್ಪ ಆದರೆ ಅಂತಃಕರಣವಿಲ್ಲದೆ ಮಗನಿಗೆ ವಿಷವನ್ನು ಕುಡಿಸೆಂದು ಒಂದೇ ಆಟ ಬಂದು ಹಿಡಿದೆ. ಕಂದ, ಹೇಗೆ ನಿನಗೆ ವಿಷವನ್ನು ಕುಡಿಸಲಿ? ನೀನು ಹೇಗೆ ವಿಷವನ್ನು ಕುಡಿದು ಬದುಕುವೆ? ಅಯ್ಯೋ ಮಗನೇ, ನಿನ್ನನ್ನು ಕಳೆದುಕೊಂಡು ನಾನು ಹೇಗೆ ಜೀವಿಸಲಿ ಪುತ್ರ? ಕಂದ, ವಿಷವನ್ನು ಕುಡಿವೆ ಮಗನೇ. ಮಗನಾದ ಪ್ರಾಣದ, ಕಂದನಾದ ಪ್ರಾಣದ, ಈ ವಿಷವು ನಿನಗೇನಾಗಲಿಲ್ಲವೇನು ಮಗನೇ? ಏನಾಗಲಿಲ್ಲ. ಅಮ್ಮಯ್ಯ, ಜನನಿ, ನಿನಗೇನು ಆಗಲಿಲ್ಲವೇನು ಕಂದ? ಈ ವಿಷವು ಏನು ಆಗಲಿಲ್ಲವೇ? ಅಯ್ಯೋ ಮಗನೇ, ಪ್ರೇಮದ ಕರೆದರೆ ಬಾಯಂದು, ಎಲ್ಲಿದ್ದರೆ ಅತಲು ಆಲಿಸುವ. ಅಮ್ಮಯ್ಯ, ಅಮ್ಮನ ಕೂಗಿಗೆ ಓಗೊಡುವ ಅಸ ಕಂದನಾಗೆ ಬಲು
ನಾವು ಒಬ್ಬರ ಸುಖಕ್ಕಾಗಿ ಇನ್ನೊಬ್ಬರ ಮನವು ನೋಯಿಸಬಾರದು. ಬೇಡಿದ ವರಗಳನ್ನು ಕೊಡುವ ಜಗದೊಡೆಯ ನಾರಾಯಣ ನಾಮವು ನಿತ್ಯ ಕೊಂಡಾಡಿದರೆ ಕಷ್ಟ ಕಾಲದಲ್ಲಿ ಕರುಣಾಮಯನಾಗಿ ಆಪತ್ತಲ್ಲಿ ಆಪತ್ ಬಾಂಧವನಾಗಿ ಬಂದು ನಮ್ಮನ್ನು ರಕ್ಷಿಸುವನು. ಜನನಿ ಅಮ್ಮಯ್ಯ, ಅವನು ಭಕ್ತ ಪ್ರೇಮಿಯ ಭಕ್ತ ರಕ್ಷಕ ಜಗತ್ ರಕ್ಷಕ ಆಪತ್ ಬಾಂಧವ ತಾಯಿ ಸೌಖ್ಯ ಪ್ರದಾಯಿ. ನಿನ್ನ ಮಗನ ಇಸರು ಕುಡಿದ ಸಾಯುವನೆಂದರೆ ಬಾರಿಸಿರುವಿಯ ಸುಂದರ. ಹಕ್ಕಿನ ಸುಡಿದವನನ್ನು, ಹಾನ ತುಳಿದವನನ್ನು, ಸರ್ಪ ಕಚ್ಚಿದವನನ್ನು, ನೀನ ಕೊಟ್ಟ ವಿಷವ ಅವನನ್ನು ಸಾಯುವನೆಂದರೆ ನನ್ನಂಥ ಮೂರನು ಈ ಮೂರು ಲೋಕಗಳಲ್ಲಿ ಎಲ್ಲಿ ಆಗಬಗಿರುವನ? ಸುಂದರೇ, ಈ ಲೋಕದಲ್ಲಿ ತಾಯಿಯ ದೇವರೆಂದು ನಂಬಿ ಯಾರು ಬಿಡುವನೆಂದು ನಾನು ಭಾವಿಸಿದನು. ಆದರೆ ಇವನು ಹುಟ್ಟು ಗುಣವನ್ನು ಬಿಡಲಿಲ್ಲ. ಸುಂದರ, ಇವನು ಸಾಮಾನ್ಯದವನಲ್ಲ. ನಮ್ಮ ಹಜಾತ ಛತ್ರ ಬಳಿಗೆ ದಾಳ ಮಾಡುವುದನ್ನು ಕಾಂತ ಪ್ರಹ್ಲಾದನೆಂಬ ತನಯ ಯಾತಕ್ಕೆ ಇಷ್ಟೊಂದು ಮೂರ್ಖತನದ ಸಮಸ್ಯೆ ಆಗ್ತದ? ಅಪ್ಪಯ್ಯ, ಜನ್ಮ ಕೊಟ್ಟ ತಂದೆಗಿಂತಲೂ ಮಿಗಿಲಾದ ದೇವರುಂಟೆ. ದೇವರಿಲ್ಲವೇನಪ್ಪಯ್ಯ? ಈ ಜಗತ್ತಿನೊಳಗೆ ಯಾತಕ್ಕೆ ನನ್ನ ಮನಸ್ಸನ್ನು ನೋಡಿಸಿವೆ? ನಾನೇನು ಮಾಡಿದನಪ್ಪಯ್ಯ? ಮುದ್ದ ಬಾಲಕನೇ, ಅಪ್ಪಯ್ಯನೇ, ಕೋಳಿಯ ಹಾಲು ನಾನೇ ಈ ಜಗತ್ತಿಗೆ ನನ್ನ ಬಿಟ್ಟ ದೇವರಂತೆ ಈ ಭುವನ ಬ್ರಹ್ಮಾಂಡದೊಳಗೆ ತಿಳಿಯಲು ನೋಡಬಾರ. ಅಹೋ ಅಪ್ಪಯ್ಯ, ಬಾಲಕನೇ, ಅವನು ಪಡೆಯುವನಾದ ತಂದೆ ಬಾಲಕನೇ, ಒಬ್ಬರ ಸುಖಕ್ಕಾಗಿ ಸುಳ್ಳನ್ನು ಸತ್ಯನ್ನಬಹುದೇ? ಅಪ್ಪಯ್ಯ, ಕುಮಾರನೇ, ನಮ್ಮ ಮನಸ್ಸು ಗೆಲ್ಲದವರು ಸಾವನ್ನು ಗೆಲ್ಲುವರೆ. ಅಪ್ಪಯ್ಯ, ಬಾಲಕನೇ, ಅವನು ಭಕ್ತ ಪ್ರೇಮಿಯ ಜಗತ್ ರಕ್ಷಕ ಆಪದ್ ರಕ್ಷಕ. ಅವು ಖಂಡಿಯ ಮಂಡಲಾಧೀಶನೇ, ಇದೇ ನಿಜವೆಂದು ತಿಳಿಬೇಕ. ಎಲ್ಲ ಕಡಪಾಪಿಯೇ, ಹಾಡಿಗಡಿಗೆ ನೋಡಿದರೆ ಸೀಳುವ ನಿಮ್ಮ ನಾಲ್ಗೆಯನ್ನು ಕಲಿಯುವ ಬಡಿಯುವ ಕಲಿಯುವ ಬಲಿಯುವ ಕಲಿಯ ನಮಗೆ ನೋಡೋಣ ಹೇಳುವ ನಿಮಗೆ. ಬಾಲಕನೇ, ಅಪ್ಪಯ್ಯರೇ, ಕೋಳಿಯ ಹಾಲು ದೇಶದ ಆದಿಯಾದ ಆಪತ್ತು ಬಾಂಧವ ಭಕ್ತ ರಕ್ಷಕನಂದು ಹೊಗಳಿದೆಯಲ್ಲ, ಅವನ ಎಲ್ಲಿ ಅಡಗಿದವನ ಕೂಗು ಆ ನನ್ನ ಚಕ್ರ ದಾರನ ಕರೆಯುವನ ಬಂದ ಆ ಅಹೋ ಅಪ್ಪಯ್ಯ, ಬಾಲಕನೇ, ಹೇಳವನ ಕೇಳು. ಚೆನ್ನಾಗಿ ಹೇಳ. ಇಲ್ಲದ ತಳವಿಲ್ಲ, ಅರೆ ನಾಮಗಳ ಮನೆ ನಿಜವಲ್ಲ.
ಅಪ್ಪಯ್ಯ ಕುಮಾರಿಗೆ ಶರಣನ ಗುಣದಲ್ಲಿ ನಗು ಹಾ ಪಾತಾಳದಲ್ಲಿರುವುದು ಹರಿಚರಣ ಅಪ್ಪಯ್ಯ ನರಸಿಂಹ ಹರಿಯ ಬಿಟ್ಟರೆ ನಮಗೆ ಮುಕ್ತಿಯೇ ಇಲ್ಲ ಆ ನಾರಾಯಣ ಮಕ್ಕಳೇ ಈ ಜಗಕ್ಕೆಲ್ಲ ಆರಾಧಕರು ಕಂಡಿಯ ಧರಣೀಶನಾದ ತಂದೆ ಇದಕ್ಕೆ ನಿನ್ನ ಉತ್ತರವೇನಂತೆ ನರಸಿಂಹ ಹೊರಬೇಕು